ತಾಲೂಕದಲ್ಲಿ JDS-ನ ನಾವು ಬಿಟ್ಟು ಕೊಟ್ಟಿಲ್ಲ. ಒಂದು ಇನ್ನೊಂದು ಏನಂದರೆ ನೆಕ್ಸ್ಟ್ ನಮ್ಮ ಮಾವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿ ಅವರ ಅಧ್ಯಕ್ಷರಾಗಿ ಈ ಹೆಂಗೆ ಪುತ್ಥಳಿ ಮಾಡಿರಲ್ಲ ಅದೇ ಥರ ಈ ಕೃಷ್ಣ ಬಲದಂಡೆ ನಾರಾಯಣಪುರ ಬಲದಂಡೆ ಕಾಲಿಗೆ ದೇವೇಗೌಡರ ಹೆಸರು ಇಡಬೇಕಂತೇಳಿ ಮೊನ್ನೆ ಅವರು ಸಂಕಲ್ಪ ಮಾಡ್ಯಾರ. ಒಂದು ಎರಡನೇದಂದ್ರೆ ಇದು ಬರುವ ದಿನಗಳಲ್ಲಿ ಈ ಡಿಸ್ಟಿಕ್ಕಿಗೆ ಒಂದು ರೈಲ್ವೆ ಹಳಿ ಆಗಬೇಕು ಮುಂದೆ ಆಗ್ತಕ್ಕಂಥದ್ದು. ಅದನ್ನು ನಾವು ನೆಕ್ಸ್ಟ್ ಮಾಮೂರು ನಾವೆಲ್ಲರೂ ಕೂಡ ಬೆಂಗಳೂರಿಗೆ ಹೋಗಿ ದೇವೇಗೌಡರಿಗೆ ತಿಳಿಸಿ ರೈಲ್ವೆ ಅದಾದ ಮೇಲೆ ಜಿಲ್ಲೆ ಆಗ್ಬೇಕು ದೇವದುರ್ಗ. ಅದಕ್ಕೆ ಏನಂದರೆ ಆಂಧ್ರದಾಗ ರಂಗಾರೆಡ್ಡಿ ಜಿಲ್ಲೆ ಅಂತ ಹೆಂಗಿಟ್ರ ಅದರಂಗೆ ದೇವರ ನಾಡು ದೇವೇಗೌಡರ ಜಿಲ್ಲೆ ಅಂತಲೇ ಹೆಸರಿಡ್ಬೇಕು ಇದಕ್ಕೆ. ಯಾಕಂದರೆ ಅಲ್ಲೊಬ್ರು ರಂಗಾರೆಡ್ಡಿ ಜಿಲ್ಲೆ ಅಂತ ಒಂದು ಆಂಧ್ರದಲ್ಲಿ ಇಟ್ಟಿದ್ದಾರಲ್ಲ, ಎಷ್ಟೋ ಜನ ಮಹಾನ್ ವ್ಯಕ್ತಿಗಳ ಹೆಸರು ಇಟ್ಟಿದ್ದಾರಲ್ಲ, ಅದರಂಗೆ ಇದು ದೇವದುರ್ಗ ಜಿಲ್ಲೆ ಆಗಬೇಕು. ಜಿಲ್ಲೆ ಆದಮೇಲೆ ದೇವರ ನಾಡು ದೇವೇಗೌಡರ ಜಿಲ್ಲೆ ಅಂತಲೇ ಹೆಸರಿಡ್ಬೇಕು ಇದಕ್ಕೆ. ಇಲ್ಲಿ ಯಾಕಂದರೆ ಇಲ್ಲೆಲ್ಲ ಜನ ಮೊದಲು ಏನು ಮಾಡ್ತಾರೆ ಅಂದರೆ ಪುನಃ ಬೆಂಗಳೂರು ಗೂಳೆ ಹೋಗಿ ಎಲ್ಲರೂ ಆ ಕಡೆ ಸೆಟ್ಲ್ ಆಗಿಬಿಟ್ಟಿದ್ರು. ಈಗ ಏನಾಯ್ತು ಅಂದರೆ ಎಲ್ಲರೂ ಸಮೃದ್ಧಿ ಸಂಘಟ ಅಣ್ಣ ತಮ್ಮರ ಥರ ನಾವೇನೈತಲ್ಲ ಮೊನ್ನೆ ಎಲೆಕ್ಷನ್ನಲ್ಲಿ 1 ಲಕ್ಷ ಓಟ್ ಕೊಟ್ಟಿವಿ JDS-ಗೆ. ಆಲ್ಮೋಸ್ಟ್ 1 ಲಕ್ಷ 1 ಲಕ್ಷ ಬರಬ್ಬರಿ. ಅವರು ಯಾರು ನಿಂತವ್ರು ಅಂದ್ರೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು ಅಧ್ಯಕ್ಷ ಸಾಮಾನ್ಯ ಕನಿಷ್ಠ ಹೆಣ್ಮಗಳನ್ನ ಒಳ್ಳೆಯವ್ರನ್ನ ನಿಂದ್ರಿಸಿದ್ದೀವಿ. ಅದಕ್ಕೆಲ್ಲ ಆಶೀರ್ವಾದ ಜನರೇ ಆಕೆಗೆ ಊರಿಗೆ ಹೋದ್ರೆ ಸೀರೆ ಉಡಿಸಿ 11,000 ರೂಪಾಯಿ ದೇಣಿಗೆ ಕೊಟ್ಟು ಗೆದ್ದಿಸ್ಯಾರ. ಇವತ್ತಾದ್ರೂ ಇಷ್ಟೇನು ಒಂದು 20,000 ಜನ ಪುತ್ಥಳಿಗೆ ಮತ್ತು ಇದೇನು ಅನಾಗ್ರೇಷನ್ಗೆ ಏನು ಬಂದಿದ್ರಲ್ಲ ಯಾರು ಯಾರು ರೊಕ್ಕನೇ ಕೊಟ್ಟಿಲ್ಲ. ಎಲ್ಲ ಪಕ್ಷದವರು ದೇವೇಗೌಡರ ಅಭಿಮಾನಿಗೋಸ್ಕರ ಬಂದಾರ. ಮುಂದಾದ್ರೂ ನಾವು ಸಾಯವರಿಗೆ ಪ್ರತಿಯೊಬ್ಬರು ಮನೆಯಲ್ಲಿ ಜಗಲಿ ಮೇಲೆ ದೇವೇಗೌಡರ ಫೋಟೋ ಹಾಕ್ಬೇಕು. ನಾವು ಮುಂಜಾನೆ ಎದ್ದು ಅವ್ರು ಫಸ್ಟ್ ಪೂಜೆ ಮಾಡಬೇಕು. ಅಂದಾಗ ಮಾತ್ರ ಅವ್ರ ಋಣ ಆದರೂ ಕಳ್ಕೊಳಕ್ಕೆ ಸಾಧ್ಯ ಇಲ್ಲ. ಅಂಥ ಋಣ ನಮ್ಮ ಮೇಲೆ ಅವ್ರದ್ದು ಐತೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಅದಕ್ಕೆಲ್ಲ ಕಾರಣ ನಮ್ಮ ಮಾವರು ಮಲ್ಲಣ್ಣ ಸೌಕರ್ಯರು ಮತ್ತು ಈ ಭೂದಾನಿಗಳು ಅಲ್ರಿ. ಕೋಟಿಗಟ್ಟಲೆ ಇಲ್ಲಿ ರೋಡಿಗೆ ಪ್ಲಾಟ್ ಹೋಗ್ತದೆ. ಅವ್ರು ಇವತ್ತು ಮಳೆಗೆ ಕಟ್ಬೋದು, ಏನಾದರೂ ಮಾಡ್ಬೋದು. ಅಂಥ ರೈತರು ಇವತ್ತು ದೇವೇಗೌಡರ ಸಲುವಾಗಿ ನಂದು ಎಷ್ಟು ಗುಂಟೆರೆ ಯಾಕಾಗಲಿ ತಗೋ ಜಾಗ ಅಂತೇಳಿ ಕೊಟ್ಟಾರಲ್ಲ, ಅವರಿಗೆಲ್ಲ ನಾವು ಇಬ್ಬರಿಗೆ ಚಿರಋಣಿಯಾಗಿರ್ತೀವಿ ಶಾಶ್ವತ. ನಮಗೆಲ್ಲ ಅವ್ರ ಮಾರ್ಗದರ್ಶಕರು ಮುಂದಿನ ಯುವ ಪೀಳಿಗೆಗೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು 2 ಮಾತನ್ನು ಮುಗಿಸ್ತೇನೆ.